ಇತ್ತೀಚಿನ ಸಂಚಿಕೆಗಳನ್ನು ಜಾಹೀರಾತಿನ ಕಿರಿಕಿರಿ ಇಲ್ಲದೆ ನೋಡಿ. ಬೇಡ ಅಮ್ಮ, ನಾನೇನೋ ನಿಮ್ ಜಾಗಕ್ಕೂ ಬಂದಿಲ್ಲ, ನಿಮ್ ವಿಷಯದಲ್ಲಿ ತಲೆನೋ ಹಾಕಿಲ್ಲ, ಆ ಕಡೆದು ಈ ಕಡೆ ಬರಬಾರ್ದು ಅಂತಾನೆ. ಮಾತಾಡಿದ್ರೆ ಜಗಳ ಇನ್ನೂ ಜಾಸ್ತಿ ಆಗತ್ತೆ. ನಾವೇ ನಿಮ್ ಸೀರೆಗೋಸ್ಕರ ಕಾಯ್ಕೊಂಡು ಕೂತಿಲ್ಲ. ದಮಯಂತಿ, ಸೀರೆ ಬೆಲೆನ ತಿಳಿದೆ ಮಾತಾಡ್ತಿದ್ಯಾ? ಎಷ್ಟಿರ್ಬೋದು? ಒಂದ್ 10,000 ಇರ್ಬೋದಾ? ಪ್ರೀತಿಗೆ ಬೆಲೆ ಕಟ್ಟಕ್ ಆಗೋದಿಲ್ಲ ದಮಯಂತಿ. ಯೋಗ್ಯತೆ ಇಲ್ಲದೆ ಇರೋರು ಮಾತಲ್ಲೇ ಬೆಲೆ ಕಟ್ಟಬಿಡ್ತಾರೆ. ಸೀರೆ ಅಂತೆ ಸೀರೆ, ಆ ಕಡೆಯಿಂದ ಈ ಕಡೆ ಸೀರೆದೊಂದು ದಾರನೂ ಬರಬಿಡಲ್ಲ. ಏನು ಆಗಿರೋ ಕೆಲಸಕ್ಕೆ ನಮ್ಮ ಅಕ್ಕನ ಮುಖ ಸಪ್ಪಗಾಗಬೇಕು, ನಿನ್ ಮುಖ ಹೀಗಿದೆಯಲ್ಲ. ಬರ್ತಾ ಬರ್ತಾ ಇರೋ ಮರ್ಯಾದೆನು ಹೋಗ್ತಿದ್ರೆ ನಿನ್ ಮುಖ ಹೇಗಿರುತ್ತೆ ರೀ? ಸಾರಲ್ಲಿ ಕರ್ಬೇವ್ ಎತ್ತಿಟ್ಟಂಗಾಯ್ತು ನಮ್ ಜೀವನ. ಏನಾಯ್ತು? ಇನ್ನೇನಾಗ್ಬೇಕು ರೀ? ನೀವೇ ಹೇಳ್ರಿ, ಕಷ್ಟ ಪಡ್ತಿರೋದವರಷ್ಟೇನಾ? ನಾವೇನಲ್ವಾ? ಹೊಗಳಿಗೆ ಎಲ್ಲ ಅವ್ರಿಗೆ ಹೋಯ್ತು, ಹೆಸರು ಕೂಡ ಕಲ್ಯಾಣಿದೆ ಇಟ್ಟಿದ್ದಾರೆ, ನಮ್ಗೇನ್ ಸಿಕ್ತು ಹೇಳಿ? ಪಲ್ಲವಿ, ನಾವು ಮಾಡಿರೋ ಸಹಾಯಕ್ಕಿಂತ ಅವ್ರು ಪಟ್ಟಿರೋ ಕಷ್ಟ ದೊಡ್ಡದು. ಇನ್ನು ನಾವ್ ಯಾವತ್ತೂ ಮಾಡಕ್ಕಾಗಲ್ಲ ಅನ್ನೋ ಕೆಲ್ಸನ ಮತ್ತೆ ಶುರು ಮಾಡಿದ್ದು ಅನುಪಮಾ ಅಮ್ಮ. ಅದಕ್ಕೆ ಕಲ್ಯಾಣಿ ಸಹಾಯ ಇದ್ದಿದ್ರಿಂದಲೇ ನಮ್ಗೆ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಅವ್ರಿಗೆ ಹೋಗಿ ನಿನ್ನ ಹೋಲಿಸ್ಕೋತಿಯಲ್ಲ. ಅನುಪಮ ಅಮ್ಮ ನಮ್ಮ ಅಮ್ಮನ ಗೌರವ ಕಾಪಾಡಿದ್ರೆ ಕಲ್ಯಾಣಿ ಮನೆ ಮರ್ಯಾದೆನ ಉಳಿಸಿದಾಳೆ. ಇಷ್ಟೆಲ್ಲ ಮಾಡಿದವ್ರಿಗೆ ಹೆಸರು ಬರದೆ ನಿನಗೆ ಹೇಗೆ ಬರುತ್ತೆ? ನನ್ನ ಹತ್ರ ಹೇಳದೆ ಸರಿ, ನಮ್ಮ ಅಮ್ಮನ ಹತ್ರ ಹೇಳ್ಬೇಡ, ಗೊತ್ತಲ್ವಾ ಕೆನ್ನೆ ಕಿತ್ತು ಹೋಗುತ್ತೆ. ಯಾವಾಗ್ಲೂ ಅಷ್ಟೇ, ಹೆಂಡತಿಗೆ ಮಾತ್ರ ಸಪೋರ್ಟ್ ಮಾಡಲ್ಲ. ನಿನ್ ತಮ್ಮ ಮಾಡಿರೋ ಕೆಲ್ಸಕ್ಕೆ ನಿನ್ನ ಮನೆ ಬಿಟ್ಟು ಓಡಿಸ್ದೆ ಇಲ್ಲೇ ಇಟ್ಕೊಂಡಿರೋದೇ ದೊಡ್ಡ ವಿಷಯ, ಅದನ್ ಮರಿಬೇಡ. ನಿನ್ ಹೊಟ್ಟೆ ಕಿಚ್ಚು ಪಡ್ಬೇಡ, ಅದು ಒಳ್ಳೇದಲ್ಲ. ಆ ಕಡೆಯಿಂದ ಈ ಕಡೆ ಸೀರೆದೊಂದು ದಾರನೂ ಬರಬಿಡಲ್ಲ. ಯೋಚನೆ ಮಾಡ್ಬೇಡಿಮ್ಮ, ದಮಯಂತಿ ಬಗ್ಗೆ ಮೊದ್ಲಿಂದನೂ ಗೊತ್ತಲ್ಲ. ಅವಳು ಹೀಗೆ ಮಾಡ್ತಾಳೆ ಅನ್ಕೊಂಡಿರ್ಲಿಲ್ಲಮ್ಮ. ಈ ಮನೇಲೆ ಹುಟ್ಟಿದ ಮನೆ ಸೀರೆನ ಬಾಗಿನ ಕೊಡ್ದಾಗ ಮಾಡಿದ್ಲು. ಮದ್ವೆ ಆಗಿರೋ ಹೆಣ್ಣಿಗೆ ಯಾವ ಶಾಸ್ತ್ರ ಸಂಪ್ರದಾಯನೂ ಮಾಡಲಿಲ್ಲ ಅಂದ್ರೆ ಹೇಗೆ? ಹೀಗೆ ಆದ್ರೆ ಬರೋ 16ನೇ ದಿನದಲ್ಲಿ ಹಬ್ಬ ಹೇಗ್ ಮಾಡ್ತೀವಿ ನಾವು? ಮಾಡಕ್ ಬಿಡ್ತಾಳ? ಸಾಧ್ಯನೇ ಇಲ್ಲ. ಸೀರೆ ಮಾತ್ರ ಅಲ್ಲ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಗಾಳಿ ಕೂಡ ಹೋಗ್ಬಾರ್ದು. ಈ ಸಲ ನನ್ ವಿರುದ್ಧವಾಗಿ ಏನಾದ್ರೂ ಕೆಲಸ ಮಾಡಿ ನೋಡು, ಅವಾಗ ಮಾಡ್ತೇನೆ. ಅಷ್ಟಕ್ಕೂ ಏನತ್ತೆ ನಿಮ್ ಪ್ರಾಬ್ಲಮ್? ಅದು ನನ್ ತವರ್ ಮನೆ ಮಾತ್ರ ಅಲ್ಲ, ನಿಮ್ ತವರ್ ಮನೆ ಕೂಡ. ನಾನಲ್ಲಿ ಹುಟ್ಟಿ ಬೆಳಿದೇ ಇದ್ರು ಆ ಮನೆ ಗೌರವನ ಕಾಪಾಡ್ಬೇಕು ಅನ್ಕೋತಿದ್ದೀನಿ. ನೀವ್ ಯಾಕ್ ಬೀದಿಗೆ ತರ್ಬೇಕು ಅಂತ ಅನ್ಕೋತಿದ್ದೀರಾ? ಕೊನೆಗೆ ನಮ್ಮವ್ರ ಜೊತೆ ನಾವೇ ಮಾತಾಡೋದಕ್ಕೂ ಜಾಗ್ರತೆ ವಹಿಸ್ಬೇಕಾಗಿ ಬಂದಿದೆ. ಛೀ, ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ, ಯಾರಿಗೂ ಸಂತೋಷ ಇಲ್ದಿರೋ ಹಾಗಾಯ್ತು. ಹಾಗೆ ಮಾತಾಡ್ಬೇಡಿ, ನೀವು ಮಾಡಿದ ದಾನ ಧರ್ಮದಿಂದನೆ ಈ ಕುಟುಂಬ ಇನ್ನೂ ನಿಂತ್ಕೊಂಡಿದೆ. ನಿಮ್ಮ ಒಳ್ಳೆ ಮನಸ್ಸಿನಿಂದನೆ ಇದುವರೆಗೂ ಯಾರಿಗೂ ಏನೂ ಹಾನಿ ಆಗಿಲ್ಲ.
ಏನು ಆಗೋಯ್ತಲ್ಲ ಅಂತ ಯೋಚನೆ ಮಾಡಬೇಡಿ. ಇದೆಲ್ಲ ಇಷ್ಟಕ್ಕೆ ನಿಲ್ಲೋದಿಲ್ಲ. ನಮ್ಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ಮಾಡೋಣ. ಕನಿಷ್ಠ ಇಷ್ಟಪಟ್ಟು ನೇಯ್ದಿದ್ದ ಸೀರೆನ್ ಕೂಡ ಕೊಡಕ್ಕಾಗ್ದಿರೋ ದೌರ್ಭಾಗ್ಯ ಸ್ಥಿತಿನಲ್ಲಿದ್ದೀನಿ. ಬಾಯ್ ಮುಚ್ಚು, ಹೇಳಿದ್ದನ್ನ ಮಾಡು, ಕೆತ್ಕೋದಕ್ ಹೋಗ್ಬೇಡ. ಇನ್ನೊಂದ್ಸಲ ಹುಚ್ಚುಚ್ಚ ಕೆಲ್ಸಗಳನ್ನ ಮಾಡ್ದೆ ಅನ್ಕೋ, ನನ್ನ ಮಗನಿಗೆ ಹೇಳಿ ಜೈಲಿಗೆ ಹಾಕ್ಸಿ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ. ರಾವಣನ ಆವೇಶನ ಎಬ್ಬಿಸ್ಬೇಕಾಗತ್ತೆ, ಹುಷಾರ್. ಇಲ್ಲೇನ್ ಮಾಡ್ತಾ ಇದೀಯ? ಎಲ್ಲಿದ್ರು ಏನ್ ಮಾಡ್ತೀನಿ? ಈಗೇನಾಯ್ತು ಅಂತ ಮುಖ ಹೀಗಿಟ್ಕೊಂಡಿದ್ಯಾ? ಮುಖ ನಿರೋ ಹಾಗೆ ಇಟ್ಕೊಂಡಿದ್ದೀನಿ. ತಮಾಷೆನ? ಹಾಗನ್ನಿಸ್ತಿದ್ಯಾ? ಕಲ್ಯಾಣಿ ಸೀರೆಗಳು ಅಂತ ಹೆಸರಿಟ್ಟಿದ್ದಕ್ಕೆ ಫುಲ್ ಬಿಂದಾಸಾಗಿರ್ತಿ ಅನ್ಕೊಂಡೆ. ಈ ಟ್ರಾಜಿಡಿ ಮೀನಿಂಗ್ ಏನು? ಹೆಸರಿಟ್ಟಿರೋದಕ್ಕೆ ಯಾರೇ ಆದ್ರೂ ಖುಷಿಯಾಗೇ ಇರ್ತಾರ ಆಫೀಸರ್. ಆದ್ರೆ ಮೊಟ್ಟ ಮೊದಲನೇ ಸಲ ಅಜ್ಜಿ ಪ್ರೀತಿಯಿಂದ ನಂಗ ಸೀರೆ ಕೊಡ್ಬೇಕು ಅನ್ಕೋತಿದ್ರೆ ನಿಮ್ಮಮ್ಮ ಅದನ್ನ ಬಿಸಾಕಿದ್ದಕ್ಕೆ ನನಗ್ ಬೇಜಾರಾಗಿದೆ. ಅಮ್ಮ ಹಾಗ್ ಮಾಡಿದ್ರ? ನೀವಾದ್ರೂ ಏನ್ ಮಾಡ್ತೀರ ಆಫೀಸರ್? ನಿನ್ನೆ ನೋಡಿದ್ರಲ್ಲ, ಅಂದ್ರೆ ಬೆಂಕಿ ಹಚ್ಚಿರೋ ಹಾಗೆ ಸಾಕ್ಷಿ ತೋರಿಸಿದ್ರು, ಏನ್ ಮಾಡಿದ್ರಿ ಅಂತಿದ್ದೀನಿ. ಏನ್ ಮಾಡ್ಬೇಕಿತ್ತು? ನನಗ್ ವಿಧ ವಿಧವಾದ ಶಿಕ್ಷೆ ಕೊಟ್ರಲ್ಲ. ನಿಮ್ ಅನುಪಮ ಅಮ್ಮನೇ ಬೇಡ ಅಂದ್ರು. ಅನುಪಮ ಅಮ್ಮ ನಿಮ್ಮನ್ನ ನನ್ ವಿಷಯದಲ್ಲಿ ಬೇಕಾದಷ್ಟು ಸಲ ಬೇಡ ಅಂದ್ರು, ಅವಾಗ ಸುಮ್ನೆ ಆದ್ರ? ಏನು ಜಗಳ ಮಾಡ್ಬೇಕು ಅಂತಾನೆ ರೆಡಿ ಆಗಿದ್ಯಾ? ನೀವ್ ಮಾಡಿದ್ರೆ ನೋವು, ನಾನ್ ಮಾಡಿದ್ರೆ ಜಗಳನ? ಕಲ್ಯಾಣಿ, ನಾನ್ ಮೊದ್ಲೇ ಟೆನ್ಷನ್ ಅಲ್ಲಿದ್ದೀನಿ, ಸುಮ್ನೆ ಕೋಪ ಬರ್ಸ್ಬೇಡ. ನಾವು ಮನುಷ್ಯ ಆಫೀಸರ್, ನಮ್ಗೂ ಎಮೋಷನ್ಸ್ ಇರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು? ಅಷ್ಟಕ್ಕೂ ಸೀರೆ ನಿನಗೆ ಯಾಕೆ ಕೊಡಬೇಕು? ತಪ್ಪ ಅವ್ರದು. ಅಷ್ಟೇ ಬಿಡಿ ಆಫೀಸರ್, ನ್ಯಾಯ ಹೇಳಿ ಅಂದಾಗ ಮಾತಾಡಲ್ಲ, ಆದ್ರೆ ಇಂಥದ್ರಲ್ಲಿ ಮಾತ್ರ ಚೆನ್ನಾಗಿ ತಪ್ಪು ಹುಡುಕ್ತೀರಾ. ಮಾತ್ ಯಾಕೋ ಜಾಸ್ತಿ ಆಗ್ತಿದೆ. ಕೇಳಿದ್ದಕ್ಕೆ ಸರಿಯಾಗಿ ಉತ್ತರ ಕೊಡದೇ ಇದ್ರು ಮಾತ್ ನಿಲ್ಸೋ ಪ್ರಯತ್ನನ ಚೆನ್ನಾಗೆ ಮಾಡ್ತೀರಾ. ಸಮಾಧಾನವಾಗಿ ಮಾತಾಡ್ಲಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ನೋಡು. ಅದೇ ಅಲ್ವಾ ನಿಮಗ್ ಬರೋದು, ದೂರ ಮಾಡೋದು, ಅಡ್ಡಗೋಡೆ ಕಟ್ಟೋದು? ಹಾ, ನನಗೆ ಆಸ್ತಿನ ಮನೇನ ಮಾತ್ರ ಬೇರೆ ಮಾಡಕ್ ಗೊತ್ತು. ನಿನ್ ಹಾಗೆ ಮನುಷ್ಯರನ್ನ ಬೇರೆ ಮಾಡೋದು, ಜೀವನನ ಹಾಳ್ ಮಾಡೋದು, ಎಲ್ರಿಗೂ ನೋವು ಕೊಡೋದು ನನಗ್ ಬರಲ್ಲ. ಅದೇ ಮಾತನ್ನ ಹತ್ ಸರಿ ಹೇಳ್ಬಿಟ್ರೆ ನಿಜ ಆಗೋಗಲ್ಲ ಆಫೀಸರ್. ನೀನ್ ಅದನ್ನೇ 100 ಸಲ ಹೇಳಿದ್ರು ಕೂಡ ಅದು ಸುಳ್ಳಾಗಲ್ಲ. ಹೋಗ್ಲಿ ಬಿಡಿ ಆಫೀಸರ್. ಏನ್ ಹೋಗ್ಲಿ ಬಿಡಿ, ತಪ್ಪು ನಿಮ್ ಕಡೆ ಇಟ್ಕೊಂಡು ನಮ್ಗೆ ಹೇಳೋಕ್ ಬರ್ತಿದ್ಯಾ? ಸುಮ್ನೆ ಇರಿ ಆಫೀಸರ್, ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ ಬನ್ನಿ, ಊಟ ಬಡಿಸ್ತೀನಿ. ಹೇಳೋದೆಲ್ಲ ಹೇಳ್ಬಿಟ್ಟು ಇವಾಗ ಇದನ್ ಬೇರೆ ಹೇಳ್ತಿದ್ಯಾ? ಅಯ್ಯೋ ಆಫೀಸರ್, ಮಗು ಹೇಳೋ ಟೈಮ್ ಆಯ್ತು, ನೀವ್ ಬೇಗ ಹೋಗಿ. ಇನ್ನೊಂದ್ಸಲ ಹಾಗೆ ಹೇಳು, ಸರಿಯಾಗಿ ಒಂದ್ ಬಿಡ್ತೀನಿ. ಅಮ್ಮ, ನೀವಿಬ್ರು ಇನ್ನೂ ಮಲ್ಕೊಂಡಿಲ್ವಾ? ಯಾಕೆ ಅಳ್ತಿರೋ ಹಾಗಿದೆಯಲ್ಲ. ಆಫೀಸರ್ ಅಂದಿದ್ದನ್ನ ಕೇಳಿಸ್ಕೊಂಡ್ರ? ಸೀರಿಯಸ್ ಅಲ್ಲ ಅಮ್ಮ, ತಮಾಷೆಗೆ, ಟಾಮ್ ಅಂಡ್ ಜೆರಿ ಫೈಟ್ ತರ ಹೇಳ್ತಿದ್ದೀನಲ್ಲ, ನೀವ್ ಬೇಜಾರ್ ಮಾಡ್ಕೊಳ್ಳುವಂಥದ್ದು ಏನೂ ಇಲ್ಲ. ನಗಮ್ಮ, ಇಲ್ಲಾಂದ್ರೆ ನೀ ನಿಜ ಅನ್ಕೊಂಡೆ ಅಂತ ರಾತ್ರಿ ಎಲ್ಲ ನಾನ್ ಅಳ್ತೀನಿ. ನಾನು ಅಳ್ಬೇಕಾ? ಹಾಗಾದ್ರೆ ನಗು ನಗು. ಸರಿ ಬಾಯ್ ಅಮ್ಮ, ಮಲ್ಕೊಳ್ಳಿ. ನಮಗೆಲ್ಲಿ ನೋವಾಗುತ್ತೋ ಅಂತ ಅವಳು ನೋವನ್ನೆಲ್ಲ ಮುಚ್ಚಿಟ್ಕೊಳ್ತಿದ್ದಾಳೆ. ಇದಕ್ಕೇನಾದ್ರೂ ಮಾಡ್ಬೇಕು ಪಲ್ಲವಿ. ಬರೋ 16ನೇ ದಿನದ ಪೂಜೆನೇ ಮಾಡೋಕ್ಕಾಗಲ್ಲ ಅಮ್ಮ, ಇನ್ನೇನ್ ಮಾಡೋದು? ಪೂಜೆ ಮಾಡಬೇಕು,
ಅವತ್ತಿನ ದಿವಸ ಅಮ್ಮ ಕೊಟ್ಟ ಸೀರೆನ ಕಲ್ಯಾಣಿ ಉಟ್ಕೋಬೇಕು. ಕಲ್ಯಾಣಿ ಮನಸ್ಸಿನ ಶೌರ್ಯ ಅರ್ಥ ಮಾಡ್ಕೋಬೇಕು. ಸಾಧ್ಯ ಆಗದೆ ಇರೋದನ್ನ ನಾವು ಅನ್ಕೊಂಡು ಅದೆಲ್ಲ ನಡೀದೆ ಇದ್ರೆ ನಮ್ಗೆ ಬೇಜಾರಾಗುತ್ತಲ್ವಮ್ಮ. ಪ್ರಯತ್ನನೇ ಪಡ್ದೆ ಮುಂದೆ ಹೀಗೆ ಆಗುತ್ತೆ ಅಂತ ಹೇಗ್ ಅನ್ಕೊಳ್ಳೋದು ಪಲ್ಲವಿ? ಪ್ರಯತ್ನ ಮಾಡೋಣ. ಅಮ್ಮ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ಏನು ಅನ್ಕೋಬೇಡಿ. ಸೀರೆ ನೇಯ್ದಷ್ಟು ಸುಲಭ ಅಲ್ಲ ಅನ್ಸುತ್ತೆ ಈ ಉತ್ತರ ದಕ್ಷಿಣ ದಿಕ್ಕನ್ನ ಒಂದು ಮಾಡೋದು. ಸಿದ್ದು, ಇದಾದ್ರೂ ಸೇಫ್ ಪ್ಲೇಸಾ? ಕೇಳ್ತಾ ಇದ್ರೆ ಏನು ಉತ್ತರ ಕೊಡದೆ ಏನು ಯೋಚನೆ ಮಾಡ್ತಿದ್ಯಾ ಸಿದ್ದು? ಅದನ್ನೇ. ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಯಾಕೆ ಕೊಡ್ಲಿಲ್ಲ ಅಂತ. ಕಲ್ಯಾಣಿ ಜೀವನ ಪೂರ್ತಿ ಹೇಗ್ ನರಳು ಹಾಗೆ ಮಾಡೋದು ಅಂತ. ಸಿದ್ದು, ಇದನ್ನ ಯೋಚನೆ ಮಾಡಕ್ಕೆ ಇದು ಸಮಯ ಅಲ್ಲ. ಕಲ್ಯಾಣಿ ಕೂಡ ನಮ್ಮನ್ನ ಹೇಗ್ ಹಿಡಿಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾಳೆ. ಶೌರ್ಯ ಕೂಡ ಅದನ್ನೇ ಮಾಡ್ತಿರ್ತಾನೆ. ನೀನು ದ್ವೇಷ ಸಾಧಿಸಕ್ ಹೋಗಿ ರಿಸ್ಕ್ ಅಲ್ಲಿ ಬೀಳ್ಬೇಡ. ನಾವು ಅವನಿಗೆ ಕಣ್ಣಿಗೆ ಬಿದ್ರೆ ಅಷ್ಟೇ. ಸ್ಯಾಮ್, ನಾವು ಕಾಣಿಸ್ತೇನೆ ನಮ್ ಕಂಟೆಂಟ್ ಕಲ್ಯಾಣಿಗೆ ರೀಚ್ ಆಗ್ಬೇಕು. ಹೇಗ್ ಸಿದ್ದು? ಅಲ್ಲಿ ಏನ್ ನಡೀತಾ ಇದೆ ಅಂತ ನಮಗ್ ಗೊತ್ತಾಗ್ಬೇಕು. ಆದ್ರೆ ಯಾರು ಹೇಳ್ತಾರೆ? ನಮ್ ಬಗ್ಗೆ ಯಾರು ಹೇಳಲ್ವೋ ಅವರನ್ನ ನಾಳೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಸೀರೆಗಳು ಎಷ್ಟು ಚೆನ್ನಾಗಿದೆ ಅಮ್ಮ, ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಆಮೇಲೆ ಮಾಡ್ತೀನಿ. ಸುಬ್ಬಿ, ನೀ ನಾಳೆಯಿಂದ ಕೆಲ್ಸಕ್ಕೆ ಬರೋ ಅವಶ್ಯಕತೆ ಇಲ್ಲಮ್ಮ. ಅದೇನಮ್ಮ ಹಾಗೆ ಹೇಳ್ತಿದ್ದೀರಾ? ಈಗ ನಾನು ಏನಂದೆ ಅಂತ? ಏನ್ ಹೇಳಿದೆ ಅಂತ ನಿಂಗೆ ಗೊತ್ತಿಲ್ವಾ? ಅದನ್ನ ನಂಬಾಯಿಂದ ಮತ್ತೆ ಹೇಳ್ಬೇಕಾ? ಅದೆಲ್ಲ ನಂಗೆ ಗೊತ್ತಿಲ್ಲ. ನೀ ನಾಳೆಯಿಂದ ಕೆಲ್ಸಕ್ಕೆ ಬರೋದ್ ಬೇಡ. ಅಯ್ಯೋ ದೇವ್ರೆ, ಅಂತ ಮಾತ್ ಏನಂದೆ ಅಂತ? ಕಲ್ಯಾಣಮ್ಮಗೆ ನಾಳೆಗ್ ಮದ್ವೆ ಆಗಿ 16 ದಿನ ಆಗತ್ತೆ ಅಲ್ವಾ? ತವ್ರ ಮನೇಲಿ ಅರಿಶಿನ ಶಾಸ್ತ್ರ ಮಾಡ್ಬೇಕು ಅಂದೆ ಅಮ್ಮ. ಅಷ್ಟಕ್ಕೆ ಕೆಲ್ಸದಿಂದ ತೆಗೆದ್ಬಿಡ್ತೀರಾ? ಅಷ್ಟು ದೊಡ್ಡ ಮಾತು ಹೇಳಿ ಇಷ್ಟೇ ಅಲ್ವಾ ಅಂತ ಹೇಳ್ತಾ ಇದೀಯಾ? ನೀನ್ ಯಾವ ಕೆಲ್ಸ ಮಾಡ್ಬೇಕು ಅಂತ ಬಂದಿದ್ಯೋ ಆ ಕೆಲ್ಸನ ಮಾಡ್ಕೊಂಡು ಹೋಗು ಸುಬ್ಬಿ. ಅಧಿಕ ಪ್ರಸಂಗಿತನ ಬೇಡ. ಹೌದಮ್ಮ, ಮದ್ವೆನೆ ಒಂದ್ ದೊಡ್ಡ ಯುದ್ಧ ತರ ಆಯ್ತು. ಇವಾಗ 16 ದಿವಸದ ಪೂಜೆ ಅಂತ ಮತ್ತೆ ಜಗಳ ಮಾಡ್ತಾರಮ್ಮ. ಆ ಮನೆ ಮನುಷ್ಯ ಜೊತೆ ಸಂಬಂಧನೇ ಇಲ್ದಿರುವಾಗ ಹಬ್ಬ ಹರಿದಿನನ ಹೇಗ್ ಮಾಡ್ತೀವಿ ಕೇಳಿ ಜಗಳನ ಯಾಕೆ ಮಾಡ್ಕೋಬೇಕು? ದೊಡ್ಡಮ್ಮನವ್ರೇ, ನಾನ್ ಹೇಳಿದ್ದು ನಿಮ್ಗೆ ಅರ್ಥ ಆಗ್ತಿಲ್ಲ. ಮದ್ವೆ ಹೇಗೆ ಆದ್ರೂ ಅರ್ಶನ ಶಾಸ್ತ್ರ ಮಾಡ್ಲೇಬೇಕು, ಇಲ್ಲಾಂದ್ರೆ ಅತ್ತೆಗೆ ಗಂಡಾಂತರ ಅಮ್ಮ. ಇದನ್ನ ನಂಬೋರ್ ಹತ್ರ ಹೇಳು, ನಾವಂತೂ ನಂಬಲ್ಲ. ಹೀಗೇನೆ ಅಮ್ಮ, ನಮ್ ಸಂಬಂಧಿಕರಲ್ಲಿ ಒಬ್ಳು ನಾನ್ ನಂಬಲ್ಲ ಈ ಶಾಸ್ತ್ರ ಮಾಡಲ್ಲ ಅಂದ್ಲು. 17 ದಿನ ಅತ್ತೆ ಹೋಗ್ಬಿಡ್ಲು. ಹೋಗ್ಲಿ ಬಿಡು, ಯಾರೇನ್ ಮಾಡಿದ್ರೆ ನಮ್ಗೇನ್ ಸುಬ್ಬಿ? ನಾವ್ ನಂಬಲ್ಲ, ನಾವ್ ಮಾಡೋದಿಲ್ಲ ಅಷ್ಟೇ. ಯಾಕ್ ಮಾಡಲ್ಲ? ಯಾಕ್ ಮಾಡಲ್ಲ ಅಂದೆ? ಯಾಕ್ ಮಾಡ್ಬೇಕು ಅಂತೀನಿ. ಅದ್ಯಾಕಮ್ಮ, ನನಗ್ ಮಾಡಿಸಿದ್ರಿ ತಾನೆ. ಕಲ್ಯಾಣಿಗೆ ಯಾಕೆ ಮಾಡಲ್ಲ? ನನಗ್ ಕೆಟ್ಟದಾಗ್ಬೇಕು ಅಂತಾನೆ ನೀವೆಲ್ಲರೂ ಅನ್ಕೋತಾ ಇದ್ದೀರಾ. ನನಗೆಲ್ಲ ಅರ್ಥ ಆಗುತ್ತೆ ಬಿಡು. ಏನ್ ಮಾತು ಅಂತ ಆಡ್ತಿದ್ಯ ದಮಯಂತಿ? ನಾವ್ ಯಾವತ್ತು ಯಾರಿಗೂ ಕೆಟ್ಟದನ್ ಬಯಸಲ್ಲ. ಮತ್ತೆ ಪೂಜೆ ಮಾಡಿಸಿ. ಆ ಮನೆ ಕಾಗೆ ಈ ಮನೆಗ್ ಬರಬಾರ್ದು ಅಂತ ಅಂದಾಗ ಶಾಸ್ತ್ರನ್ ಹೇಗ್ ಮಾಡ್ತೀವಿ? ಕೋಪದಿಂದ ತಾನೆ ತಾಳಿ ಕಟ್ಟಿದಾನೆ. ನಮ್ಗೂ ಪೌರುಷ ಇದೆ, ಮಾಡಲ್ಲ. ನಾನ್ ಸುಮ್ನೆ ಬಿಡಲ್ಲ ಅಮ್ಮ. ನನ್ನ ಮಗ ಕೋಪದಲ್ಲಿ ತಾಳಿ ಕಟ್ಟಿದ್ರು ಅದು ಮದ್ವೆ ಲೆಕ್ಕನೆ. ಎಲ್ಲ ಪದ್ಧತಿ ಪ್ರಕಾರನೇ ನಡಿಬೇಕು. ಜೊತೆಗೆ ನಡಿಲಿಲ್ಲ ಅಂದ್ರೆ ಅತ್ತೆಗ್ ತೊಂದ್ರೆ ಅಂತೆ. ಅಮ್ಮ, ನಾಳೆ ನೀನ್ ಪೂಜೆ ಮಾಡಿಸ್ಲೇಬೇಕು. ನೀನ್ ಇಷ್ಟು ಹಠ ಮಾಡ್ತಿದ್ಯಾ ಅಂದ್ಮೇಲೆ ಒಂದ್ ವೇಳೆ ಪೂಜೆ ಮಾಡ್ತೀವಿ ಅಂತಾನೆ ಇಟ್ಕೋ. ಅದನ್ನ ಶೌರ್ಯ ಒಪ್ಕೋಬೇಕಲ್ಲ.
ಚೆನ್ನಾಗಿದೆ. ಅಷ್ಟಕ್ಕೂ ಅವನೇ ಒಪ್ಕೊಳ್ಳಿಲ್ಲ ಅಂದ್ರೆ 14ನೇ ದಿನ ಶಾಸ್ತ್ರನ ನಾವ್ ಹೇಗ್ ಮಾಡ್ತೀವಿ? ಏನೋ ಬಿಡು ದಮಯಂತಿ, ನೀನ್ ಹಣೆ ಬರ ಹೇಗಿದೆಯೋ ಹಾಗಾಗತ್ತೆ ಅಷ್ಟೇ. ಯಾಕೆ ಒಪ್ಕೊಳ್ಳಲ್ಲಮ್ಮ, ನಾನು ಒಪ್ಪಿಸ್ತೀನಿ. ತಾಯಿ ಪ್ರಾಣ ಗಂಡಾಂತರ ಇದೆ ಅಂದ್ರೆ ನನ್ನ ಮಗ ಏನ್ ಬೇಕಾದ್ರೂ ಮಾಡ್ತಾನೆ. ಇದನ್ನ ನಂಬಬಹುದು ಅಂತೀಯ? ಹೇಳ್ತಿದ್ದೀನಿ ತಾನೇ. ನೀವೆಲ್ಲರೂ ಪೂಜೆಗೆ ಬೇಕಾಗಿರೋ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ, ರಾತ್ರಿ ನನ್ನ ಮಗ ಬರ್ತಿದ್ದ ಹಾಗೆ ನಾನು ಒಪ್ಪಿಸ್ತೀನಿ. ಹುಚ್ಚಿ ತರ ಆಡ್ತಾಳೆ. ಶೌರ್ಯ ಬಂದೇನೋ? ಏನಾಯ್ತಮ್ಮ? ಹೇಳ್ತೀನಿ, ಕೂತ್ಕೋ. ಅಯ್ಯೋ ಅಮ್ಮ, ಕೂತ್ಕೊಳ್ಳೋ. ಏನಾಯ್ತಮ್ಮ? ಏನಾಯ್ತಮ್ಮ? ಏನು ಅಂತ ಹೇಳಿ ಶೌರ್ಯ. ಏನ್ ನಡೀತು ಹೇಳಮ್ಮ. ನಾನಿವಾಗ ಹೇಳಿದ್ದು ನಡೀಲಿಲ್ಲ ಅಂದ್ರೆ ನಡಿಬಾರ್ದೆಲ್ಲ ಈ ಮನೇಲಿ ನಡೆಯತ್ತೆ ಕಣೋ. ಅಮ್ಮ ಟೆನ್ಷನ್ ಮಾಡ್ಕೊಳ್ಳದೆ ಮೊದಲು ವಿಷಯ ಏನು ಅಂತ ಹೇಳು. ನಾಳೆಗೆ ನಿನ್ನ ಮದುವೆ ಆಗಿ 16 ದಿನ ಕಣೋ. ಅದಕ್ಕೆ 16ನೇ ದಿನದ ಪೂಜೆ ಮಾಡ್ಲೇಬೇಕು ಕಣೋ. ಮಾಡ್ಲಿಲ್ಲ ಅಂದ್ರೆ ಅತ್ತೆ ಪ್ರಾಣಕ್ಕೆ ಗಂಡ ಅಂತ ಗೊತ್ತಿದ್ದು ಮಾಡಿಸಲ್ಲ ಅಂತ ಗಲಾಟೆ ಮಾಡ್ತಿದ್ದಾರೆ. ನಾನ್ ಬಿಟ್ಬಿಡ್ತೀನ, ಮಾಡಿಸ್ಲೇಬೇಕು ಅಂತ ಹಠ ಹಿಡಿದಿದ್ದೀನಿ. ನೀನ್ ಹಠ ಹಿಡಿದ್ಯ ಅಥವಾ ನಿನ್ನ ಅವರು ಟ್ರ್ಯಾಪ್ ಮಾಡಿದ್ರ? ನನಗೆ ಯಾರಾದ್ರೂ ಮೋಸ ಮಾಡಕ್ಕಾಗತ್ತಾ? ಅಷ್ಟು ದಡ್ಡಿನಾ ನಾನು? ಅಮ್ಮ ತೊಂದರೆ ಏನೂ ಇಲ್ಲ, ಇದನ್ನೆಲ್ಲ ನೀನು ನಂಬೇಡ, ನಾನು ನಂಬಲ್ಲ. ಅಯ್ಯೋ ಹಾಗೆ ಹೇಳ್ಬೇಡ ಶೌರ್ಯ. ನಡಿಬೇಕಾಗಿರೋ ಪೂಜೆಗಳು ನಡೀದೇ ಹೋದ್ರೆ ನಿಜವಾಗ್ಲೂ ಅನಿಷ್ಟನೇ, ಹೋಗೋದು ನನ್ನ ಪ್ರಾಣನೇ. ಅಯ್ಯೋ ಅಮ್ಮ ಸತ್ಯ ಕಣೋ ಶೌರ್ಯ. ಆವತ್ತು ಏನಾಯ್ತು ಅಂತ ನೀನೇ ನೋಡ್ದೆ ತಾನೆ. ವ್ರತಕ್ಕೆ ನೀನು ಕೂತ್ಕೊಳ್ಳಲ್ಲ ಅಂದಿದ್ದಕ್ಕೆ ನಿನ್ಗೆ ಆಕ್ಸಿಡೆಂಟ್ ಆಯ್ತು. ಇದು ಹಾಗೇನೆ ಕಷ್ಟಪಟ್ಟು ಅವರನ್ನ ಒಪ್ಸಿದ್ದೀನಿ, ಪ್ಲೀಸ್ ನೀನು ಒಪ್ಕೊಳ್ಳೋ. ನಿಮ್ ಮಗ ಒಪ್ಕೊಂಡ್ರು ನಾನ್ ಒಪ್ಕೊಳ್ಳಲ್ಲ ಅತ್ತೆ. ಈಗ ನಿನಗೇನಾಯ್ತೆ? ನೀವ್ ನಮ್ಮವ್ರಿಗೆ ಮಾಡ್ತಿರೋ ಅವಮಾನನ ನಾನ್ ಹೇಗ್ ಮರೆಯೋದಕ್ಕಾಗತ್ತೆ ಹೇಳಿ? ಅವ್ರಿಗೆಷ್ಟು ಟಾರ್ಚರ್ ಕೊಟ್ಟಿದ್ದೀರಾ? ಅಂದ್ರೆ ನಿಮ್ ನಮಸ್ಕಾರ, ನೀವ್ ಬೇಡ್ಕೊಳ್ಳೋದೆಲ್ಲ ನನಗೆ ಬೇಡ. ಇನ್ನೇನ್ ಬೇಕು? ಮಾಡಿರೋದಕ್ಕೆ ಕ್ಷಮಾಪಣೆ ಕೇಳಿದ್ರೆ ಸಾಕು. ಏನು ನಮ್ಮಮ್ಮ ಕ್ಷಮೆ ಕೇಳ್ಬೇಕಾ? ಆಗೋದೇ ಇಲ್ಲ. ಆಗಲ್ಲ ಅಂದ್ರೆ ನಾನು ಒಪ್ಕೊಳ್ಳಲ್ಲ ಅತ್ತೆ. ಶೌರ್ಯ ತಾಯಿ ತಲೆ ಮೇಲೆ ಕತ್ತಿ ತೂಗಾಡ್ತಿರುವಾಗ ಈ ಹಠ ಯಾಕೋ ಕಂದ? ಕ್ಷಮಾಪಣೆ ತಾನೆ, ಕೇಳ್ಬಿಡ್ತೀನಿ. ಅಮ್ಮ ಪ್ರಾಣ ಕಣೋ.
ನಿಮ್ಮಮ್ಮನ ಪ್ರಾಣ. ನಾನು ಮಾಡಿದ ತಪ್ಪಿಗೆ ಕ್ಷಮಿಸ್ಬಿಡಿ, ಕೇಳ್ಬಿಟ್ಟೆ. ನಿಮ್ ಪಕ್ಕದಲ್ಲಿರೋ ನನಗೆ ಕೇಳಿಸ್ತಿಲ್ಲ, ಇನ್ನವ್ರಿಗೇನ್ ಕೇಳಿಸುತ್ತೆ? ಸ್ವಲ್ಪ ಜೋರಾಗಿ ಹೇಳಿ ಅತ್ತೆ. ಏನು ಬೇಕು ಅಂತ ಮಾಡ್ತಿದ್ಯಾ? ಕೇಳಿಸ್ತಿರೋದಕ್ಕೆ ಹಾಗಂದೆ ಆಫೀಸ್. ಅತ್ತೆ, 16ನೇ ದಿನಾನು ಇಲ್ಲ, 17ನೇ ದಿನಾನು ಇಲ್ಲ, ಬಿಟ್ಬಿಡಿ. ಇವಾಗ ಹೇಳ್ತೀನಿ, ಕೇಳಿಸ್ಕೋ. ಮಾಡಿದ ತಪ್ಪಿಗೆ ಕ್ಷಮಿಸ್ಬಿಡು ಅನುಪಮಾ.